नमस्कार नहीं नोड़ता न्यूज 18 30 निमिष 30 सुद्दि विशेष बुलेटिन के स्वागत नानु चेतन होगा नन जोते इदर नन्न कलीग नान धनुश्री इस वीक्षकरे इवत्तु बेळगिंद आगिरुवंत विद्यमानगळ प्रमुख सुद्दिगळन्न ओंदोंदागि नोड़ता होगोण कलबुर्गियल्लि गृह ज्योति योजनेगे अधिकृत चालने सिक्किदे सांकेतिकवागि 10 मंदि फलानुभविगळिगे जुलै तिंगळ शून्य बिल् नीडुव मूलक सीएं सिद्दरामय्य डिके शिवकुमार हागू इंधन सचिव जार्ज चालने कोट्टिद्दारे इदे वेदिकेयल्लि कांग्रेस अध्यक्ष मल्लिकार्जुन खर्गे कूड इद्दरु सावीरारु जन कार्यक्रमदल्लि भागियागिद्दरु मुंदिन लोकसभे एलेक्षन्गे ई कार्यक्रम ओंदु रीतिय शक्ति प्रदर्शनक्के वेदिकेयागिदे कलबुर्गि क्षेत्रदिंद कळेद बारि मल्लिकार्जुन खर्गे सोत्तिद्दरु इदीग मुंदिन चुनावणेगे गेलिसोके ई कार्यक्रम ओंदिष्टु लाभवागलिदे एंब लेक्काचारविदे लक्ष सवि जन जन यारू मुंदे करेंट बिल कटंग जीरो करेंट शुभम करोति कल्याण आरोग्यम दर संपदम ज्ञान शक्ति स्वरूप दीप ज्योति प्रकाशित तमेलू मंगल शुभवी आरोग्यवंत ऐश्वर्यदी कल बेड़क होली अंत इवतु मल्लिकार्जुन खर्गे साहेब सिद्दरामय्य साहेब इन गृह ज्योति कार्यक्रम के बंद जन भर्जरी ऊट तिंडी व्यवस्थे लड्डू व्यवस्थे कूड़ा ರಾಜ್ಯದಲ್ಲಿ 1 ಕೋಟಿ 41 ಲಕ್ಷ ಕುಟುಂಬಗಳಿಗೆ ಗೃಹಜ್ಯೋತಿ ಅನ್ವಯ ಆಗುತ್ತೆ ಈಗಾಗಲೇ 1 ಕೋಟಿ 41 ಲಕ್ಷ ಕುಟುಂಬಗಳ ನೋಂದಣಿ ಆಗಿದೆ ಅಂತ ಉಡುಪಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿಕೆಯನ್ನು ಕೊಟ್ಟರು ಇದು ರಾಜ್ಯದಲ್ಲಿ ಸುಮಾರು 1 ಕೋಟಿ 41 ಲಕ್ಷ ಕುಟುಂಬಗಳಿಗೆ ಇದೆ 1ನೇ ತಾರೀಕಿನಿಂದ ಗೃಹಜ್ಯೋತಿ ಅನ್ವಯ ಆಗುತ್ತೆ ಸೋ ಈಗಾಗಲೇ 1 ಕೋಟಿ 41 ಲಕ್ಷ ಕುಟುಂಬಗಳು ರಜಿಸ್ಟ್ರೇಷನ್ ಮಾಡಿಸಿಕೊಂಡಿದ್ದಾರೆ ಸೋ 0% ಬಿಲ್ ಇಷ್ಟು ಕುಟುಂಬಗಳಿಗೆ ಲಾಭ ಆಗುತ್ತೆ ಗೃಹಲಕ್ಷ್ಮಿ ಬಗ್ಗೆ ಇವತ್ತಿಗೆ 1 ಕೋಟಿ ಕುಟುಂಬಗಳು 1 ಕೋಟಿ 28 ಲಕ್ಷ ಕುಟುಂಬಗಳು ನೋಂದಣಿ ಮಾಡಿಕೊಳ್ಳಬೇಕು ಅದರಲ್ಲಿ ಈಗಾಗಲೇ ಇವತ್ತಿಗೆ 1 ಕೋಟಿ ಕುಟುಂಬಗಳು ಈಗಾಗಲೇ ರಜಿಸ್ಟ್ರೇಷನ್ ಮಾಡಿಸಿಕೊಂಡಿದ್ದಾರೆ ಸೋ ಆಗಸ್ಟ್ 18 ಅಥವಾ 20ನೇ ತಾರೀಕಿಗೆ ಅದಕ್ಕೂ ಕೂಡ ಅಂದ್ರೆ ಡಿಬಿಟಿ ಮುಖಾಂತರ ಕುಟುಂಬಗಳ ಯಜಮಾನಿಗಳಿಗೆ ಅವತ್ತಿನಿಂದ ದುಡ್ಡನ್ನು ಹಾಕುವಂತ ಪ್ರಕ್ರಿಯೆ ಚಾಲನೆ ಸಿಗುತ್ತೆ इन गृहलक्ष्मी बगे मातनाडिद अवरु 1 कोटि 28 लक्ष कुटुंब नोंदणि आगबेकु ईगागले 1 कोटि कुटुंबगळु नोंदणि माड्कोंडिवे आगस्ट 18 अथवा 20 रंदु डीबीटी मुखांतर मनेय यजमानिगे हण हाक्तेवे अंत अवरु हेळिद्रु एआईसीसी अध्यक्ष मल्लिकार्जुन खर्गेयन्न लोकसभेयल्लि गेलिसुव बग्गे डीकेशि पण तोट्टिद्दारे कलबुर्गि लोकसभे चुनावणे ई बारि नाने नडेसुत्तेने खर्गेयन्न हेच्चु मतगळिंद ई बारि गेलुत्तेने अंत कलबुर्गिय चुनावणेय जवाबारियन्न स्वतः डीके शिवरे होत्तिद्दारे इत सीएं सिद्दरामय्य कूड खर्गेगे कलबुर्गि क्षेत्र गेलिसोदु नम्म जवाबदारी अंत हेळिद्दारे सरकारद विरुद्ध मत्ते माजी सीएं कुमारस्वामि किडिकारिद्रु सरकारदल्लि बेकाबेट्टि ट्रांस्फर दंधे नडेयता इदे अंत वाग्दाळि नडेसिद्रु पोलीसर वर्गावणेयल्लि नानु यावुदक्के हस्तक्षेप माडिद्देने नानेनु हिट अंड रन माडिल्ल अंत हेच्चरिके सीएं सिद्दरामय्य हागू सचिवरिगे टांग कोट्टरु ಈ ನಡುವೆ ಕುಮಾರಸ್ವಾಮಿ ಸುಮ್ಮನೆ ಮಾತನಾಡುತ್ತಾರೆ ಅವರಿಗೆ ಹೊಟ್ಟೆ ಉರಿ ಅಂತ ಸಚಿವ ವೆಂಕಟೇಶ್ ಲೇವಡಿಯನ್ನ ಮಾಡಿದ್ರು ಇದನ್ನ ಹಿಟ್ ಅಂಡ್ ರನ್ ಅಂತ ಮುಖ್ಯಮಂತ್ರಿಗಳು ಹೇಳೋರಲ್ಲ ಹಿಟ್ ಅಂಡ್ ರನ್ ಜಾಯಮಾನದ ವ್ಯಕ್ತಿ ನಾನಲ್ಲ ಹಿಟ್ ಅಂಡ್ ರನ್ ಜಾಯಮಾನದ ವ್ಯಕ್ತಿ ನಾನಲ್ಲ ಅದನ್ನ ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸುತ್ತೇನೆ इवत्तु राज्यदल्लि हिट अंड रन केलस माडिद्रे अदु कांग्रेस पक्षक्के सेरुत्ते नन गोत्तिल्ल कुमारस्वामी केळबेकु होसदागि एनु माड्ता इल्ल एनु अवर विरोध पक्षदल्लि इद्दाग यारो आरोप माड्तारे अदन्न साबीत माडिल्ल इदु अदु आरोपगळन्नु अवर साबीत माडिदाग अदु ओप्पोळ्ळ नानु सुम्मने आरोप माडिद्रे एनु प्रयोजन ईग अधिकारदल्लि इरुवर मेले हेळलेबेकल्ल अवरु इन्नान मेले हेळ्तारे नावु अधिकारदल्लि इद्दु नम्मेले हेळलेबेकु अवरु ಹೇಳ್ತಾರೆ ಅವರಿಗೆ ವೈಯಕ್ತಿಕವಾಗಿ ಒಳಗಡೆ ದ್ವೇಷ ಜಾಸ್ತಿ ಆಗುತ್ತೆ ಆ ಕಾರಣದಿಂದ ಈ ತರ ಮಾತಾಡ್ತಾರೆ ಅಂತ ನನಗೆ ಅನಿಸುತ್ತೆ ಯಾಕೆ ಸರ್ ವೈಯಕ್ತಿಕವಾಗಿ ಒಳಗಡೆ ಸೋತ್ಬಿಟ್ವಲ್ಲ ಸುಧಾರಣೆ ಏನೋ ಅಂತ ಕನಸ್ಕೊಂಡಿದ್ರು ನಾವೆಲ್ಲ ಏನೋ ಆಗ್ಬಿಟ್ಟು ನಾವೆಲ್ಲ ಮಧ್ಯೆ ನಾನು ಕಿಂಗ್ ಮೇಕರ್ ಆಗ್ಬೋದು ಅಂತ ಏನೋ ಆ ತರ ಯೋಚನೆ ಇತ್ತು
ಇನ್ನು ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಅವರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಖಡಕ್ ತಿರುಗೇಟ್ ಅನ್ನು ಕೊಟ್ಟಿದ್ದಾರೆ ಎಚ್ಡಿಕೆ ನನ್ನ ಮೇಲೆ ಯಾವ ಬಾಂಬ್ ಹಾಕಿದ್ರೂ ನಾನು ಜಗ್ಗಲ್ಲ ಬಗ್ಗಲ್ಲ 1975 ರಿಂದ ಇಂತಹ ಸಾಕಷ್ಟು ಬಾಂಬ್ ಗಳನ್ನು ನೋಡಿದ್ದೇನೆ ಅಂತ ಹೇಳಿದರು आफीसर यार कंट्राक्ट नानू कुमार स्वामी कड़े कल मीन नन गल लोकसभा इलेक्षन दोस्ती गोंदल इन्नू मुंदुवर्दिदे इदक्के बीजेपी हाईकमांड स्पष्ट उत्तर सिगद हिन्नेलेयल्ली माजी सीएं बोम्मई इक्कट्टिगे सिलुकिद्दारे इत्तीचेगष्टे एचडीके जोते नाइस हगरणद बग्गे बोम्मई जंटी सुद्दिगोष्ठी माडिद्रु आद्रे एचडीके जोते होगिद्दक्के बीजेपी केल नायकरु बेसरवन्न व्यक्तपडिसिद्रु दोस्ती बग्गे वरिष्ठरिंद यावुदे संदेश बरदे बोम्मईगे टेंशन शुरुवागिदे कांग्रेस सरकार विरुद्ध केंद्र सरकार कद तटलू एचडीके मुंदागिद्दारे नाइस हगरण दाखले प्रधानी गृह सचिव को तीर्मानते प्रधान केंद्र गृह सचिव भेटी के समय केदी अच्छे को यतीन्द्र सिद्दरामय्य सीएं जो वर्गवणे बेनाबार् हे मंड्य कृषि सचिव एन चलवरस्वामी कुमारस्वामी मनयवरे सेरको राजण इडी कुटुंबद राजण के संबंध इदे कूड़ा ರಾಜಕಾರಣ ಮಾಡ್ತಿರಲಿಲ್ವಾ ಆಗ ನಾವೇನಾದರೂ ಕೇಳಿದ್ವಾ ಅಂತ ಪ್ರಶ್ನಿಸಿದ್ರು ಅವರು ಒಬ್ಬ ಎಕ್ಸ್ಎಂಎಲ್ಎ ಅವರ ಮಗ ಯತೀಂದ್ರ ಸೋ ಇವತ್ತು ಬೇರೆ ಕಡೆ ಅವರು ನಿಂತ್ಕೊಂಡಿದ್ದಾಗ ಹೈಕಮಾಂಡ್ ಅಲ್ಲಿ ನಿಂತ್ಕೊಳ್ಳಿದ್ರು ಅವಾಗ ಬಿಟ್ಕೊಂಡಿದ್ದಾರೆ ಅವರು ಆಕ್ಟಿವ್ ಪಾಲಿಟಿಕ್ಸ್ ಅಲ್ಲಿ ಇದ್ದಾರೆ ಪಾರ್ಟಿ ಲೀಡರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಯಾವದರ ವರ್ಗಾವಣೆನೋ ಅಥವಾ ಪಕ್ಷದ ಕಾರ್ಯಕರ್ತರು ಬಂದಾಗ ಅವರ ಜೊತೆ ಮಾತನಾಡಿ ಆ ವಿಚಾರವನ್ನ ಮುಖ್ಯಮಂತ್ರಿಗಳ ಜೊತೆ ಮಂತ್ರಿಗಳ ಜೊತೆ ಶೇರ್ ಮಾಡಬೇಡಿ ಅಂತ ಅಂದ್ರೆ ಎಂಗ್ರಿ ಇವರ ಮನೆಯಲ್ಲಿ ಇವರ ಮನೆಯವರು ಎಲ್ಲರೂ ಸೇರ್ಕೊಂಡು ರಾಜಕಾರಣ ಮಾಡ್ತಿರ್ಲಿಲ್ವೇನ್ರಿ ಇಡಿ ಕುಟುಂಬದವರು ರಾಜಕಾರಣಕ್ಕೆ ಸಂಬಂಧ ಇಲ್ಲದೇ ಇರೋರು ಚುನಾವಣೆಯಲ್ಲಿ ಕವಾಡಿಗರ ಹಟ್ಟಿಯಲ್ಲಿ ಪರಿಶೀಲನೆ ನಡೆಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ ಭೇಟಿಯನ್ನ ನೀಡಿದ್ರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿರುವ ಅಸ್ವಸ್ಥರ ಆರೋಗ್ಯವನ್ನ ವಿಚಾರಿಸಿದ್ರು ಇದೇ ವೇಳೆ ಆಸ್ಪತ್ರೆಯಲ್ಲಿ ವೈದ್ಯರು ಲಂಚ ಕೇಳ್ತಿದ್ದಾರೆ ಅಂತ ಸಾರ್ವಜನಿಕರು ದೂರು ನೀಡಿದ ಹಿನ್ನೆಲೆ ಸರ್ಜನ್ ಡಾಕ್ಟರ್ ಬಸವರಾಜ್ಗೆ ಸಚಿವರು ತರಾಟೆಗೆ ತೆಗೆದುಕೊಂಡ್ರು ಹೆರಿಗೆ ವಾರ್ಡ್ ಎಕ್ಸ್ರೇ ಸೇರಿ ಇತರೆಡೆ ಲಂಚದ ಆರೋಪ ಕೇಳಿ ಬಂದಿತ್ತು ಕ್ರಮ ಕೈಗೊಳ್ಳುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ಧರ್ಮಸ್ಥಳ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಭಾರಿ ಸದ್ದು ಮಾಡ್ತಾ ಇದೆ ನಿನ್ನೆ ಧರ್ಮಸ್ಥಳದಲ್ಲಿ ನಡೆದ ಸಮಾವೇಶದಲ್ಲಿ ಸೌಜನ್ಯ ತಮ್ಮ ಜೈರಾಮ್ ಮೇಲೆ ಹಲ್ಲೆಗೆ ಯತ್ನಿಸಲಾಗಿತ್ತು ಹಲ್ಲೆ ನಡೆಸಲು ಮುಂದಾದ ವ್ಯಕ್ತಿ ಮಹಾವೀರ್ ಜೈನ್ ಎಂಬಾತನ ಮೇಲೆ ಸೌಜನ್ಯ ತಾಯಿ ದೂರನ ಕೊಟ್ಟಿದ್ದಾರೆ ಮಹಾವೀರ್ ಜೈನ್ ಮೇಲೆ ಕ್ರಮ ತೆಗೆದುಕೊಳ್ಳಲು ಆಗ್ರಹ ಮಾಡಿದ್ದಾರೆ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಮರು ತನಿಖೆಗೆ ಪುತ್ತೂರು ಒಕ್ಕಲಿಗ ಗೌಡ ಸಂಘ ಒತ್ತಾಯ ಮಾಡಿದೆ ಪ್ರಕರಣದ ಆರೋಪಿಯನ್ನ ನ್ಯಾಯಾಲಯ ನಿರಪರಾಧಿ ಅಂತ ತೀರ್ಪನ್ನ ಕೊಟ್ಟಿದೆ ಹಾಗಾದ್ರೆ ಕೊಲೆಗಾರ ಯಾರು ಅನ್ನೋದು ಪತ್ತೆಯಾಗಬೇಕು ಅಂತ ಆಗ್ರಹ ಮಾಡಿದ್ದಾರೆ ರಾಹುಲ್ ಗಾಂಧಿಗೆ ಸದಸ್ಯತ್ವ ಸಂಬಂಧ ಸುಪ್ರೀಂ ಕೋರ್ಟ್ ಬಿಗ್ ರಿಲೀಫ್ ನೀಡಿದೆ ಈ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ನಾಯಕರು ವಿಜಯೋತ್ಸವವನ್ನ ಆಚರಿಸಿದ್ರು ಹುಬ್ಬಳ್ಳಿಯ ಚನ್ನಮ್ಮ ವೃತ್ತದಲ್ಲಿ ವಿಜಯೋತ್ಸವ ಆಚರಿಸಿ ರಾಹುಲ್ ಗಾಂಧಿ ಪರ ಘೋಷಣೆಯನ್ನ ಕೂಗಿದ್ರು ಹುಬ್ಬಳ್ಳಿ ಧಾರವಾಡದ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಹಾಗೂ ಗ್ರಾಮೀಣ ಕಾಂಗ್ರೆಸ್ನ ಕಾರ್ಯಕರ್ತರು ಪಾಲ್ಗೊಂಡಿದ್ದರು ಮಗ ಮತ್ತು ಸೊಸೆ ಸೇರಿ ಆಸ್ತಿಗಾಗಿ ತಾಯಿಯನ್ನೇ ಕೊಂದ ಘಟನೆ ದೇವನಹಳ್ಳಿಯಲ್ಲಿ ನಡೆದಿದೆ ಚಿನ್ನಮ್ಮ ಕೊಲೆಯಾದ ದುರ್ದೈವಿಯಾಗಿದ್ದಾರೆ ಮಗ ರಾಘವೇಂದ್ರ ಹಾಗೂ ಸೊಸೆ ಸುಧಾ ಸೇರಿ ದೊಣ್ಣೆಯಿಂದ ತಲೆಗೆ ಹೊಡೆದು ಕೊಲೆ ಮಾಡಿದ್ದಾರೆ ಮೊದಲು ದೊಣ್ಣೆಯಿಂದ ಹಲ್ಲೆ ನಡೆಸಿದ ಮಗ ಮತ್ತು ಸೊಸೆ ನಂತರ ತಾವೇ ಆಸ್ಪತ್ರೆಗೆ ಸೇರಿಸುವ ನಾಟಕವಾಡಿದರು ಸ್ಥಳಕ್ಕೆ ಬೆರಳಚ್ಚು ತಂಡ ದೇವನಹಳ್ಳಿ ಮತ್ತು ಏರ್‌ಪೋರ್ಟ್ ಪೊಲೀಸರ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿ ಅಲೋಕ್ ಮೋಹನ್ ನೇಮಕಗೊಂಡಿದ್ದಾರೆ ಈ ಬಗ್ಗೆ ಇಂದು ರಾಜ್ಯ ಸರ್ಕಾರ ಅಧಿಕೃತ ಆದೇಶವನ್ನ ಹೊರಡಿಸಿದೆ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಡಿಜಿಪಿ ಜೊತೆ ಡಿಜಿ ಐಜಿಪಿ ಹೆಚ್ಚುವರಿ ಹೊಣೆಯನ್ನ ವಹಿಸಿದ್ರು ಇಂದು ಅಧಿಕೃತವಾಗಿ ಡಿಜಿ ಐಜಿಪಿ ಆಗಿ ನೇಮಿಸಿ ಸರ್ಕಾರ ಅಧಿಕೃತ ಆದೇಶವನ್ನ ಹೊರಡಿಸಿದೆ
ಸಾರಿಗೆ ಇಲಾಖೆ ಬಸ್ಗಳಿಗೆ ಪ್ರೈವೇಟ್ ಡ್ರೈವರ್ ನೇಮಕಕ್ಕೆ ಸರ್ಕಾರ ಮುಂದಾಗಿದೆ. ಎಲೆಕ್ಟ್ರಿಕ್ ಬಸ್ಗಳಿಗೆ ಪ್ರೈವೇಟ್ ಡ್ರೈವರ್ಸ್ ನೇಮಕ ಮಾಡಿದ ಬೆನ್ನಲ್ಲೇ ಈಗ ಸಾರಿಗೆ ಇಲಾಖೆಯ ಸಾಮಾನ್ಯ ಬಸ್ಗಳಿಗೂ ಕೂಡ ನೇಮಕ ಮಾಡಲು ಕೂಡ ಚಿಂತನೆ ನಡೆಸ್ತಾ ಇದೆ. ಇನ್ನು ಡ್ರೈವರ್ಗಳ ಕೊರತೆಯ ನೆಪ ಒಡ್ಡಿದಂತ ಸಾರಿಗೆ ಇಲಾಖೆ ಹೊರ ಗುತ್ತಿಗೆ ಸಂಸ್ಥೆಗಳಿಂದ 2000 ಖಾಸಗಿ ಡ್ರೈವರ್ಗಳ ನೇಮಕಕ್ಕೆ ಚಿಂತನೆ ಮಾಡ್ತಾ ಇದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಯನ್ನ ಹಿಡಿಯಲು ಲಾಡ್ಜ್ನಲ್ಲಿದ್ದ 6 ಸದಸ್ಯರ ಅಪಹರಣ ಮಾಡಲಾಗಿದೆ. ತೀವ್ರ ಹಣಾಹಣಿಯಲ್ಲಿ ಚಿಂಚೋಳಿ ತಾಲೂಕಿನ ಐನೋಳ್ಳಿ ಗ್ರಾಮ ಪಂಚಾಯಿತಿಯ ಬಿಜೆಪಿ ಬೆಂಬಲಿತ ಸದಸ್ಯರನ್ನ ಪುಣೆಯ ಲಾಡ್ಜ್ನಿಂದ ಕಿಡ್ನಾಪ್ ಮಾಡಲಾಗಿದೆ. ಲಾಡ್ಜ್ನಲ್ಲಿದ್ದ 6 ಸದಸ್ಯರನ್ನ 10ಕ್ಕೂ ಹೆಚ್ಚು ಸಿನಿಮೀಯ ರೀತಿಯಲ್ಲಿ ವ್ಯಕ್ತಿಗಳು ಬಂದು ಅಪಹರಣ ಮಾಡಿದ್ದಾರೆ. ಘಟನೆ ಸಂಬಂಧ ಪುಣೆ ನಗರದ ಚಿಕ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವೆಲ್ಕಮ್ ಬ್ಯಾಕ್. ಉಳಿದ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ವಿಜಯಪುರ ನಗರಕ್ಕೆ ಕುಡಿಯಲು ನೀರನ್ನು ಸರಬರಾಜು ಮಾಡುವ ಕೆರೆ ಖಾಲಿಯಾಗಿ ನಗರದ ಜನರಲ್ಲಿ ಆತಂಕ ಸೃಷ್ಟಿ ಮಾಡಿತು. ಈ ವೇಳೆ ಮಹಾರಾಷ್ಟ್ರದಲ್ಲಿ ಸುರಿದ ಮಳೆಯ ಪರಿಣಾಮ ಆಲ್ಮಟ್ಟಿ ಜಲಾಶಯಕ್ಕೆ ನೀರು ಬಿಡುಗಡೆ ಮಾಡಲಾಗಿದೆ. ಹೀಗಾಗಿ ಆಲ್ಮಟ್ಟಿ ಜಲಾಶಯದಿಂದ ಭೂತನಾಳ ಕೆರೆಗೆ ನೀರು ಬಿಡಲಾಗಿದೆ. ನಗರದ 35 ವಾರ್ಡ್ಗಳ ಪೈಕಿ 5 ವಾರ್ಡ್ಗಳಿಗೆ ಸಂಪೂರ್ಣವಾಗಿ ಕುಡಿಯಲು ನೀರು ಸಿಕ್ಕಿದೆ. ಇದರಿಂದ ನೀರು ಈ ಕಡೆ ಲಿಫ್ಟ್ ಮಾಡ್ತಾ ಇದ್ದಾರೆ. ಮೊದಲು ಇಲ್ಲಿ ಏನು ಮಳೆ ಭಾಳ ಈ ವರ್ಷ ಕಮ್ಮಿ, ಈ ನಮ್ಮ ಭಾಗಕ್ಕೆ ನೀರು ಭಾಳ ಕಮ್ಮಿ ಬೀಳ್ತೈತೆ ರೀ, ಬಿದ್ದೈತೆ. ಅದಕ್ಕೆ ಈಗ ಆಲ್ಮಟ್ಟಿ ಇದು ತುಂಬಿ ಕಾರಣ ಈ ಕಡೆ ನೀರು ಅವರು ಲಿಫ್ಟ್ ಮಾಡ್ತಾ ಇದ್ದಾರೆ. ಮಳೆ ಇಲ್ಲ ಅಂದ್ರೂ ಈ ಕಡೆ ಸ್ವಲ್ಪ ನೀರು ಪಾಸ್ ಮಾಡಿದ ಕಾರಣ ಇದು ನೀರು ಸ್ವಲ್ಪ ಅನುಕೂಲ ಆಗಿದೆ ನಮ್ಮ ವಿಜಯಪುರ ಮಂದಿಗೆ. ಪ್ರವಾಸಿಗಳನ್ನು ನೋಡೋಕೆ ಬರ್ತಾರೆ ಅವರು. ಮತ್ತು ಇದು ರೈತರಿಗೂ ಸ್ವಲ್ಪ ನೀರು ಬೋರಿಗೆ ಅದು ಎಲ್ಲ ಚಾರ್ಜ್. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ತಮಿಳುನಾಡಿನ ಮಧುಮಲೈಗೆ ತೆರಳುವ ಹಿನ್ನೆಲೆಯಲ್ಲಿ ಮೈಸೂರಿಗೆ ಆಗಮಿಸಿದ್ದು, ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಅವರನ್ನು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಿದರು. ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಹೆಚ್ ಸಿ ಮಹಾದೇವಪ್ಪ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಂದಿತಾ ಶರ್ಮಾ, ಡಿಸಿ ಡಾಕ್ಟರ್ ರಾಜೇಂದ್ರ ಉಪಸ್ಥಿತರಿದ್ದರು. ಗಡಿಯಲ್ಲಿ ಸೇವೆ ಸಲ್ಲಿಸಿ ಹುಟ್ಟೂರಿಗೆ ಸೇವಾ ನಿವೃತ್ತಿಯಾಗಿ ಮರಳಿದ ಸೈನಿಕನಿಗೆ ಅದ್ದೂರಿ ಸ್ವಾಗತ ದೊರಕಿದೆ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕಡಲವಾಳು ಗ್ರಾಮದ ಸುರೇಶ್ ಅಣಜಿ ಸಿಆರ್ಪಿಎಫ್ನಲ್ಲಿ 20 ವರ್ಷ ಸೇವೆ ಸಲ್ಲಿಸಿದ್ರು. ಸೇವೆ ಪೂರ್ಣಗೊಂಡು ವಾಪಸ್ಸಾಗ್ತಾ ಇದ್ದಂತೆ ಕಡಲವಾಳು ಗ್ರಾಮಸ್ಥರು ಅದ್ದೂರಿ ಸ್ವಾಗತ ಮಾಡಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದ್ರು. ಸೈನಿಕನ ಕುಟುಂಬಸ್ಥರು ಅನ್ನ ಸಂತರ್ಪಣೆ ಏರ್ಪಡಿಸಿದ್ರು. ಜರ್ಮನಿಯಲ್ಲಿ ನಡೆಯುತ್ತಿರುವ ಕುಬ್ಜರ 8ನೇ ವಿಶ್ವ ಕ್ರೀಡಾಕೂಟದಲ್ಲಿ ಕೋಲಾರ ಜಿಲ್ಲೆಯ ಕೆಜಿಎಫ್ ನಿವಾಸಿ ಕ್ರೀಡಾಪಟು ನಾಗೇಶ್ 3 ಚಿನ್ನದ ಪದಕಗಳನ್ನು ಗೆದ್ದಿದ್ದಾರೆ. ಅಥ್ಲೆಟಿಕ್ಸ್ ಕ್ಲಾಸ್ 1 ವಿಭಾಗದಲ್ಲಿ ಗುಂಡು ಎಸೆತದಲ್ಲಿ ಚಿನ್ನದ ಪದಕ, ಚಕ್ರ ಎಸೆತದಲ್ಲಿ ಚಿನ್ನದ ಪದಕ, ಹಾಗೆಯೇ ಜಾವಲಿನ್ ಥ್ರೋದಲ್ಲಿ ಚಿನ್ನದ ಪದಕ ಪಡೆಯುವ ಮೂಲಕ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಚಿಕ್ಕಮಗಳೂರು ತಾಲೂಕಿನ ಬಿಂಡಿಗ ದೇವಿರಮ್ಮ ದೇವಾಲಯಕ್ಕೆ ಡ್ರೆಸ್ ಕೋಡ್ ಆದೇಶ ಜಾರಿ ಮಾಡಲಾಗಿದೆ. ಸಾಂಪ್ರದಾಯಿಕ ಉಡುಗೆಯಲ್ಲಿ ಆಗಮಿಸುವಂತೆ ದೇವಸ್ಥಾನ ಆಡಳಿತ ಮಂಡಳಿ ಸೂಚನೆಯನ್ನ ಕೊಟ್ಟಿದೆ. ಸ್ಕರ್ಟ್, ಮಿಡಿ, ಸ್ಲೀವ್ಲೆಸ್ ಡ್ರೆಸ್, ಪ್ಯಾಂಟ್, ಸಾಕ್ಸ್ ಹಾಕಿ ದೇವಾಲಯಕ್ಕೆ ಬರುವಂತಿಲ್ಲ. ಜೊತೆಗೆ ದೇವಾಲಯದ ಆವರಣದ ಒಳಗಡೆ ಮೊಬೈಲ್ ಫೋನ್ಗೂ ನಿಷೇಧವನ್ನು ಹೇರಲಾಗಿದೆ. ಉಡುಪಿ ಜಿಲ್ಲೆಯಲ್ಲಿ ಮೀನುಗಾರಿಕೆಗೆ ತೆರಳಿದ್ದ ವೇಳೆ ದೋಣಿ ಪಲ್ಟಿಯಾಗಿದೆ. ಸಮುದ್ರದ ಅಲೆಗಳ ಹೊಡೆತಕ್ಕೆ ಸಿಲುಕಿ ದೋಣಿ ಪಲ್ಟಿಯಾಗಿದೆ. ಅದೃಷ್ಟವಶಾತ್ ದೋಣಿಯಲ್ಲಿದ್ದ 9 ಮೀನುಗಾರರನ್ನ ರಕ್ಷಣೆ ಮಾಡಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಹನುಮಂತಿ ಬಳಿ ಕೆಎಸ್ಆರ್ಟಿಸಿ ಬಸ್ ಪಲ್ಟಿಯಾಗಿದೆ. ಬಸ್ನಲ್ಲಿ ಹಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಮುಂದಿನ ಲೋಕಸಭೆ ಚುನಾವಣೆಯ ಗುರಿ ಮಾಡಿರುವ ಇಂಡಿಯಾ ಮೈತ್ರಿಕೂಟ ಮೇಲಿಂದ ಮೇಲೆ ಸಭೆಯನ್ನ ಮಾಡುತ್ತಿದೆ. ಬಿಹಾರದ ಪಾಟ್ನಾ, ಬೆಂಗಳೂರು ಬಳಿಕ ಈಗ ಮುಂಬೈನಲ್ಲಿ ಸಭೆಯನ್ನ ನಡೆಸಲು ಮುಂದಾಗಿದೆ. ಆಗಸ್ಟ್ 31 ಹಾಗೂ ಸೆಪ್ಟೆಂಬರ್ 1 ಇಂಡಿಯಾ ಮೈತ್ರಿಕೂಟದ ಸಭೆ ಮುಂಬೈನಲ್ಲಿ ನಡೆಯಲಿದ್ದು, ಶರದ್ ಪವಾರ್ ಹಾಗೂ ಉದ್ಧವ್ ಠಾಕ್ರೆ ನೇತೃತ್ವದಲ್ಲಿ ಈ ಸಭೆ ನಡೆಯಲಿದೆ. ಉಳಿದ 5 ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ ಒಂದು ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಹಾಸನದಲ್ಲಿ ಯುವಜನೋತ್ಸವ ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಸಹಕಾರಿ ಸಚಿವ ಕೆಎನ್ ರಾಜಣ್ಣ ಗರಂ ಆಗಿದ್ದಾರೆ. ಸಭೆಗೆ ಹಾಜರಾಗದೆ ಡಿಡಿ ಎಡಿ ಎಲ್ಲ ಎಲ್ಲಿ ಹೋದ್ರಯ್ಯ ಅಂತ ಗರಂ ಆಗಿದ್ರು. ಇದಕ್ಕೆ ಉತ್ತರಿಸಿದಂತ ಅಧಿಕಾರಿಗಳು ಎಲ್ಲರೂ ಮೀಟಿಂಗ್ ಹೋಗಿದ್ದಾರೆ ಅಂತ ಹೇಳಿದ್ರು. ಇದರಿಂದ ಸಿಟ್ಟಿಗೆದಂತ ರಾಜಣ್ಣ, ಏಯ್ ಸುಳ್ಳು ಹೇಳ್ತೀಯಾ, ಇವತ್ತು ರಜೆ ಇದೆ, ಯಾವನ್ ಏಡಿ ಪಾಡಿ ಅನ್ಕೊಂಡು ಮಾತನಾಡಿದ್ರು. ಯಾವನಿಂದ ಬರ್ತಾನವನು, ಸಸ್ಪೆಂಡ್ ಮಾಡಿ ಬಿಸಾಡಿ ಅಂತ ಸಚಿವರು ಗರಂ ಆಗಿದ್ರು. ವೆಲ್ಕಮ್ ಬ್ಯಾಕ್. ಉಳಿದ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಚಂದ್ರಯಾನ 3 ನೌಕೆ ಇಂದು ಸಂಜೆ 7ಕ್ಕೆ ಚಂದ್ರನ ಕಕ್ಷೆಗೆ ಸೇರ್ಪಡೆಯಾಗಲಿದೆ. ಜುಲೈ 14ರಂದು ಉಡಾವಣೆಯಾಗಿದ್ದ ಈ ನೌಕೆ ಈಗಾಗಲೇ ತನ್ನ ಪ್ರಯಾಣದ 1/3 ಹಾದಿಯನ್ನು ಕ್ರಮಿಸಿದೆ. ಇಂದಿನಿಂದ ಚಂದ್ರನನ್ನ ಸುತ್ತು ಹಾಕಿ ಆಗಸ್ಟ್ 23ರಂದು ಚಂದ್ರನ ಮೇಲೆ ಇಳಿಯಲಿದೆ. ಹರಿಯಾಣದ ಹಿಂಸಾಚಾರದಲ್ಲಿ ಭಾಗಿಯಾದ ಆರೋಪಿಗಳಿಗೆ ಸರ್ಕಾರ ಶಾಕ್ ಕೊಟ್ಟಿದೆ. ಕಿಡಿಗೇಡಿಗಳ ಮನೆಗಳನ್ನ ಬುಲ್ಡೋಜರ್ ಬಳಸಿ ಧ್ವಂಸ ಮಾಡಲಾಗ್ತಾ ಇದೆ. ಈವರೆಗೂ ಗಲಭೆ ಸಂಬಂಧ 200ಕ್ಕೂ ಹೆಚ್ಚು ಜನರನ್ನ ಬಂಧಿಸಲಾಗಿದೆ. ತೋಷಖಾನಾ ಹಗರಣದಲ್ಲಿ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ಗೆ 3 ವರ್ಷ ಜೈಲು ಶಿಕ್ಷೆ ವಿಧಿಸಲಾಗಿತ್ತು. ಅಯೋಧ್ಯೆ ಭವ್ಯ ರಾಮ ಮಂದಿರದಲ್ಲಿ ರಾಮ ಮೂರ್ತಿ ಪ್ರತಿಷ್ಠಾಪನೆಗೆ ಮುಹೂರ್ತ ಕೂಡಿ ಬಂದಿದೆ. 2024ರ ಜನವರಿ 21, 22 ಅಥವಾ 23ರಂದು ಪ್ರತಿಷ್ಠಾಪನೆ ನೆರವೇರಿಸಲು ನಿರ್ಧಾರವನ್ನು ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪ್ರಧಾನಿ ಮೋದಿ ಅಧಿಕೃತ ಆಹ್ವಾನವನ್ನು ನೀಡಲಾಗಿದೆ. ಇವಿಷ್ಟೇವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ ನ್ಯೂಸ್ 18. ಜಾಲ ನಮ್ಮದು, ಬಲ ನಿಮ್ಮದು.